ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಣ್ಣೀರು ಶೇಕಡ 1% ಭಾಗ ನೀರಿನಿಂದ ಕೂಡಿದ್ದರೆ ಉಳಿದ 99% ಭಾಗ ಭಾವನೆಗಳಿಂದ ಕೂಡಿರುತ್ತದೆ. ಜೀವನ ಪೂರ್ತಿ ಪುಸ್ತಕಗಳನ್ನು ಓದಿದೆ, ಕಲಿಯಲಿಕ್ಕೆ ಏನೂ ಆಗಲಿಲ್ಲ. ಅದೇ ಹತ್ತಿರದಿಂದ ಕೆಲವು ಮುಖಗಳು ಓದಿದೆ, ನೂರಾರು ಪಾಠ ಕಲಿತೆ. ದೀಪದ ಬೆಳಕಿನಲ್ಲಿ ಒಬ್ಬಾತ ಗೀತೆಯನ್ನು ಓದಬಲ್ಲ, ಮತ್ತೊಬ್ಬಾತ ಕಳ್ಳತನ ಮಾಡಬಲ್ಲ. ಅದು ದೀಪದ ತಪ್ಪಲ್ಲ, ಮನುಷ್ಯನ ಗುಣದ ತಪ್ಪು. ಈ ಜಗದಲ್ಲಿ ಮನದ ಮೇಲೆ ನಿಂತಿರುವ ಸಂಬಂಧಗಳಿಗಿಂತ ಧನದ ಮೇಲೆ ನಿಂತಿರುವ ಸಂಬಂಧಗಳೇ ಅತಿ ಹೆಚ್ಚು. ಸಮಯ ಸಿಕ್ಕಾಗ ಮಾತಾಡೋರಿಗಿಂತ ಸಮಯವನ್ನು ಕೊಟ್ಟು ಮಾತಾಡೋರನ್ನು ನಂಬು. ಒತ್ತಾಯಕ್ಕೋ ಅಥವಾ ಅನಿವಾರ್ಯಕ್ಕೋ ಕಳುಹಿಸುವ ಸಂದೇಶಗಳಲ್ಲಿ ಅಕ್ಷರಗಳಿಗೆ ತುಂಬಿರುತ್ತದೆ ವಿನಃ ಭಾವನೆಗಳಲ್ಲ. ಸಮಾಧಾನ ಮಾಡುವವರು ಯಾರೂ ಇಲ್ಲದಿದ್ದಾಗ ದುಃಖದಿಂದ ಕೂರುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಗೋಡೆಗಳಲ್ಲಿ ಬಿರುಕು ಬಿಟ್ಟರೆ ಗೋಡೆಗಳು ಬಿದ್ದು ಹೋಗುತ್ತವೆ. ಸಂಬಂಧಗಳಲ್ಲಿ ಬಿರುಕು ಬಿಟ್ಟರೆ ಗೋಡೆಗಳು ಹುಟ್ಟಿಕೊಳ್ಳುತ್ತವೆ. ನಂಬಿಕೆ ಇದ್ದರ ವ್ಯರ್ಥದಲ್ಲೂ ಅರ್ಥ ಸಿಗುತ್ತದೆ, ನಂಬಿಕೆ ಇಲ್ಲದಿದ್ದರೆ ಅರ್ಥದಲ್ಲೂ ವ್ಯರ್ಥ ಕಾಣುತ್ತದೆ. ನಿಮಗೆ ದುಃಖವೆನಿಸಿದಾಗ ಹಾಡುಗಳನ್ನು ಆಲಿಸಿ. ಅದು ಗುಣಪಡಿಸುವುದಿಲ್ಲ, ಆದರೆ ನಿಮ್ಮ ದುಃಖವನ್ನು ಕಡಿಮೆ ಮಾಡುತ್ತದೆ. ಕೋಪ ಒಬ್ಬರನ್ನು ಸೋಲಿಸಿದರೆ ನಗು 100 ಜನರನ್ನು ಗೆಲ್ಲುತ್ತದೆ. ನಾಲಿಗೆಗೆ ಮೂಳೆ ಇಲ್ಲದಿರಬಹುದು, ಆದರೆ ಅದು ಹೃದಯವನ್ನೇ ಒಡೆಯುವಷ್ಟು ಬಲಿಷ್ಠವಾಗಿದೆ. ಹಾಗಾಗಿ ಮಾತಿನ ಮೇಲೆ ಎಚ್ಚರ ಇರಲಿ. ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದಲೇ ದೀಪಕ್ಕೆ ಬೆಲೆ. ಕಷ್ಟಗಳನ್ನು ಮೀರಿ ಬೆಳೆದು ನಿಂತಾಗಲೇ ಜೀವನಕ್ಕೊಂದು ಬೆಲೆ. ನಂಬಿಕೆ ಇದ್ದರೆ ವ್ಯರ್ಥದಲ್ಲೂ ಅರ್ಥ ಸಿಗುತ್ತದೆ, ನಂಬಿಕೆ ಇಲ್ಲದಿದ್ದರೆ ಅರ್ಥದಲ್ಲೂ ವ್ಯರ್ಥ ಕಾಣುತ್ತದೆ. ತಾಳ್ಮೆ ಹೇಗಿರಬೇಕು ಎಂದರೆ ಬೇರೆಯವರು ನಿಮಗೆ ಅವಮಾನ ಮಾಡಿ ತಪ್ಪು ಮಾಡಿದೆ ಎಂದು ಪಶ್ಚಾತ್ತಾಪ ಪಡುವ ಹಾಗಿರಬೇಕು. ದುಃಖದ ಸಮಯಗಳು ಬರುತ್ತವೆ ಮತ್ತು ಹೋಗುತ್ತವೆ, ಆದರೆ ನಿಮ್ಮ ಅದೃಷ್ಟದಲ್ಲಿ ಏನು ಬರೆಯಲಾಗಿದೆಯೋ ಅದು ಹಾಗೆಯೇ ಉಳಿಯುತ್ತದೆ. ಬದುಕು ಪಾಠ ಕಲಿಸುವ ಮುಂಚೆಯೇ ಬದಲಾಗಿ, ಬದುಕಿನ ಪಾಠ ಒಂಥರ ಶಿಕ್ಷೆ ಇದ್ದಂತೆ. ಪ್ರಿಯ ವೀಕ್ಷಕರೇ, ಎಷ್ಟೊಂದು ಅದ್ಭುತ ನುಡಿಗಳು ಅಲ್ಲವೇ. ಈ ನುಡಿಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ದುಃಖ ಕಡಿಮೆಯಾಗುತ್ತದೆ, ಸಂತೋಷ ಹೆಚ್ಚುತ್ತದೆ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್, ಒಂದು ಕಮೆಂಟ್ ಹಾಗೂ ಒಂದು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹ್ಯಾವ್ ಅ ನೈಸ್ ಡೇ.